ನಿನ್ನೆ ಹೃದಯಾಘಾತದಿಂದ ನಿಧನರಾದ ಹಿರಿಯ ಪತ್ರಕರ್ತ ರವಿರಾಜ ಒಳಲಂಬೆ ಅವರ ಕುಟುಂಬಕ್ಕೆ ಪರಿಹಾರ ನೀಡುವಂತೆ ಉಡುಪಿ ಜಿಲ್ಲಾ ದೃಶ್ಯ ಮಾಧ್ಯಮದ ಮಿತ್ರರು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ರವಿರಾಜ್ ಅವರು ಪತ್ರಿಕೆ ಹಾಗೂ ಟಿವಿ ಮಾಧ್ಯಮ ವೆಬ್ಸೈಟ್ ಸುದ್ದಿ ಜಾಲಗಳಲ್ಲಿ 25 ವರ್ಷಗಳಿಗೂ ಅಧಿಕ ಕಾಲ ಸೇವೆ ಸಲ್ಲಿಸಿದ್ದಾರೆ. ಉಡುಪಿ ಬೆಂಗಳೂರುವಿನಲ್ಲಿ ಇಟಿವಿ ಸುವರ್ಣ ವಾಹಿನಿ ಹಿರಿಯ ರಾಜಕೀಯ ಸುದ್ದಿಯ ವರದಿಗಾರಿಕೆ ಸೇವೆ ಸಲ್ಲಿಸಿದ್ದಾರೆ. ಸ್ಥಳೀಯ ವಾಹಿನಿ ಪ್ರೈಮ್ ಸ್ಪಂದನ ಸಂಸ್ಥೆ ಸೇವೆ ಕೂಡ ಸೇವೆಯನ್ನು ಸಲ್ಲಿಸಿದ್ರು. ಪತ್ರಿಕಾ ಧರ್ಮ ಪಾಲಿಸುತ್ತಾ ಜೀವನ ಸಾಗಿಸುತ್ತಿದ್ದ ರವಿರಾಜ ಒಳಲಂಬೆ ಹಠತ್ತಾಗಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಎರಡು ಹೆಣ್ಣು ಮಕ್ಕಳು ಹಾಗೂ ಪತ್ನಿ ಇದ್ದು ಮೃತರ ಕುಟುಂಬಕ್ಕೆ ಸರ್ಕಾರದ ನೆರವಿನ ಹಸ್ತ ಚಾಚಬೇಕಾಗಿದೆ. ಮುಖ್ಯಮಂತ್ರಿಗಳು ಪರಿಹಾರ ನಿಧಿಯಿಂದ ತುರ್ತು ಪರಿಹಾರ ನೀಡುವಂತೆ ದೃಶ್ಯ ಮಾಧ್ಯಮ ಮಿತ್ರರು ರಾಜ್ಯದ ಮುಖ್ಯಮಂತ್ರಿಗಳನ್ನು ಆಗ್ರಹಿಸಿದ್ದಾರೆ. ಎಸ್ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಮೋದ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಪ್ರಮೋದ್, ಪ್ರಮೋದ್ ಧ್ವನಿ ಕೇಳಿಸ್ತಾ ಇದೆಯಾ? ಓಕೆ. ಎಸ್, ಹಿರಿಯ ಪತ್ರಕರ್ತರಾದಂತಹ ರವಿರಾಜ ಒಳಲಂಬೆ ಅವರ ನಿಧನ ನಿಜವಾಗ್ಲೂ ಕೂಡ ಪತ್ರಿಕಾ ಲೋಕಕ್ಕೆ ಕೂಡ ಬಹಳ ದುಃಖಕರವಾದ ವಿಚಾರ. ಇನ್ನು ಅವರ ನಿಧನಕ್ಕೆ ಸಂಬಂಧಿಸಿದಂತೆ ಸಿಎಂ ಪರಿಹಾರ ನಿಧಿಯಿಂದ ತುರ್ತು ಪರಿಹಾರಕ್ಕೆ ಬೇಡಿಕೆಯನ್ನ ಇಟ್ಟಿದ್ದೀರಾ, ಎಲ್ಲಿವರೆಗೂ ಬಂತು ಈ ಕಾರ್ಯ ಅಂತ? ಖಂಡಿತ, ಏನು 25 ವರ್ಷ ಅಧಿಕ ಕಾಲ ಏನು ಒಂದು ಮಾಧ್ಯಮ ಲೋಕದಲ್ಲಿ ಸೇವೆ ಸಲ್ಲಿಸಿರುವಂತ ರವಿರಾಜ್ ಒಳಂಬೆ ಅವರು ಏನು ನಿನ್ನೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಈ ಒಂದು ಏನು ಸಾವು ಒಂದು ಮಾಧ್ಯಮ ಲೋಕದ ಎಲ್ಲರಿಗೆ ಒಂದು ತುಂಬಲಾಗದ ನಷ್ಟ ಅಂತ ಹೇಳ್ಬೋದು ಪವಿತ್ರ. ಇಲ್ಲಿ ಮುಖ್ಯವಾಗಿ ಅವರು ಏನು ಉಡುಪಿ ಬೆಂಗಳೂರಲ್ಲಿ ಏನು ಅನೇಕ ಚಾನೆಲ್ಗಳಲ್ಲಿ ಅವರು ಸೇವೆಯನ್ನು ಸಲ್ಲಿಸಿದ್ರು. ನಂತರ ಅವರು ಉಡುಪಿಯ ಏನು ಸಿನಿಮಲ್ಕಿಯಲ್ಲಿ ಇರುವಂತಹ ನಿವಾಸದಲ್ಲಿ ತಮ್ಮ ದಂಪತಿ ಮತ್ತು ಮಕ್ಕಳೊಂದಿಗೆ ವಾಸವಾಗಿದ್ರು. ಅವರು ಏನು ಮೊನ್ನೆ ರಾತ್ರಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈಗ ಪ್ರಸ್ತುತವಾಗಿ ಅವರು ಏನು ಅವರ ಸಾವಿನಿಂದಾಗಿ ಅವರ ಮನೆಯವರಿಗೆ ಸಾಕಷ್ಟು ತೊಂದರೆ ಉಂಟಾಗಿದೆ. ಅದಕ್ಕೆ ಅವರಿಗೆ ಎರಡು ಹೆಣ್ಮಕ್ಳು ಮತ್ತೆ ಪತ್ನಿಯವರು ಈಗ ಅವರಿಗೆ ಏನಾದ್ರೂ ಮೃತರ ಕುಟುಂಬಕ್ಕೆ ಏನಾದ್ರೂ ಸರ್ಕಾರದಿಂದ ಪರಿಹಾರ ಸಿಗ್ಬೇಕು ಎಂಬ ರೀತಿಯಲ್ಲಿ ನಿನ್ನೆ ಕೂಡ ಉಡುಪಿಯ ಪತ್ರಕರ್ತ ಮಿತ್ರರು ನಿನ್ನೆ ಉಡುಪಿಯಲ್ಲಿದ್ದಂತಹ ಉಸ್ತುವಾರಿ ಸಚಿವರು ಉಸ್ತುವಾರಿ ಸಚಿವರಿಗೆ ಮತ್ತು ಅಲ್ಲಿದ್ದಂತ ಸಚಿವರಲ್ಲಿ ಕೂಡ ಮನವಿಯನ್ನು ಮಾಡಿದ್ರು. ಅವರ ಏನು ಕುಟುಂಬಕ್ಕೆ ಒಂದು ಪರಿಹಾರವನ್ನು ಕೊಡಿಸುವಂತ ಕೆಲಸ ಆಗ್ಬೇಕು ಅಂತೇಳಿ ಇವರು ಪ್ರಸ್ತುತ ರವಿರಾಜ ಅವರು ಸುಮಾರು 25 ವರ್ಷಗಳ ಅಧಿಕ ಕಾಲ ಈ ಒಂದು ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡಿದ್ದಾರೆ. ಆದ್ರೆ ಆರ್ಥಿಕವಾಗಿ ಅವರು ತುಂಬಾ ಹಿಂದುಳಿದಿದ್ದು ಅವರಿಗೆ ಈಗ ಅವರ ಮನೆಯವರಿಗೆ ಜೀವನೋಪಾಯಕ್ಕಾಗಿ ಸಾಕಷ್ಟು ತೊಂದರೆ ಆಗ್ತದೆ. ಆದ್ರಿಂದ ಮಾಧ್ಯಮ ಮಿತ್ರರು ಎಲ್ಲ ಸೇರಿ ಈಗ ಸರ್ಕಾರದ ಒಂದು ಮುಖ್ಯಮಂತ್ರಿಯವರಿಂದ ಏನಾದ್ರೂ ಪರಿಹಾರ ಒದಗಿಸಿಕೊಡುವಲ್ಲಿ ಸಾಕಷ್ಟು ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳ್ಬೋದು ಪವಿತ್ರ. ಎಸ್, ಈಗ ಮುಖ್ಯಮಂತ್ರಿಗಳಿಗೆ ಅಂದ್ರೆ ತುರ್ತು ಪರಿಹಾರಕ್ಕಾಗಿ ಯಾವ ರೀತಿಯಾಗಿ ತಾವು ಈ ಒಂದು ಬೇಡಿಕೆಯನ್ನ ಇಡ್ತೀರಾ ಅಂತ, ಯಾವಾಗ ಕೊಡ್ತಿದ್ದೀರಾ ಬೇಡಿಕೆಯನ್ನ ಪ್ರಮೋದ್? ಖಂಡಿತ, ನಿನ್ನೆ ಏನು ಉಡುಪಿಗೆ ಉಡುಪಿಯ ಪ್ರವಾಸದಲ್ಲಿದ್ದಂತ ಉಸ್ತುವಾರಿ ಸಚಿವರು ಮತ್ತು ಏನು ಸಚಿವರುಗಳಾದ ಸೋಮಣ್ಣ ಮತ್ತೆ ಸಂಸದೆಯಾದ ಶೋಭಾ ಕರಂದ್ಲಾಜೆ ಅವರಲ್ಲಿ ಮಾಧ್ಯಮ ಮಿತ್ರರು ಮನವಿ ಮಾಡಿಕೊಂಡಾಗ ಈಗಾಗಲೇ ಏನು ಏನು ಮುಖ್ಯಮಂತ್ರಿಯವರ ಒಂದು ಗಮನಕ್ಕೆ ತರ್ತದೆ. ಅಲ್ಲಿಂದ ಒಂದು ಪರಿಹಾರ ಸಿಗುವಂತ ಪ್ರಯತ್ನ ನಾವು ಮಾಡುತ್ತೇವೆ ಎಂಬ ಒಂದು ಭರವಸೆಯನ್ನು ಕೂಡ ನಿನ್ನೆ ಕೊಟ್ಟಿದ್ರು. ಆದ್ರೆ ಅತಿ ಶೀಘ್ರವಾಗಿ ಈಗ ಅವರ ಮನೆಯವರಿಗೆ ಒಂದು ಪರಿಹಾರ ಸಿಗುವಂತ ಕೆಲಸ ಆಗ್ಬೇಕು. ಅವರ ಏನು ಕುಟುಂಬದ ಜವಾಬ್ದಾರಿಯನ್ನು ಇವರು ಏನು ರವಿರಾಜ್ ಅವರು ಹೊತ್ತಿಕೊಂಡಿದ್ರು. ಆದ್ರೆ ಅವರು ಇಲ್ಲದೆ ಈಗ ಸಾಕಷ್ಟು ಅವರ ಮನೆ ಸಂಕಷ್ಟಕ್ಕೀಡಾಗಿದೆ. ಆದ್ರಿಂದ ತುರ್ತು ಪರಿಹಾರ ಅವರ ಮನೆಯವರಿಗೆ ಸರ್ಕಾರ ಒದಗಿಸಬೇಕು ಎಂಬುದು ಎಲ್ಲ ಮಾಧ್ಯಮ ಮಿತ್ರರ ಒಂದು ಆಗ್ರಹ ಆಗಿದೆ ಅಂತ ಹೇಳ್ಬೋದು ಪವಿತ್ರ. ಓಕೆ, ಧನ್ಯವಾದಗಳು ಪ್ರಮೋದ್ ಮೇಲೆ ಮಾಹಿತಿಗಾಗಿ.